ಎಲ್ಲಿ ಚಿಕ್ಕಿ ಎಂಬ ಕೋಳಿ ಇತ್ತು. ಚಿಕ್ಕಿ ತುಂಬಾ ಚುರುಕಾಗಿತ್ತು ಮತ್ತು ಪ್ರತಿ ಬೆಳಿಗ್ಗೆ ಕೊಕ್ಕೊಕೋ ಕೊಕ್ಕೊಕೋ ಎಂದು ಕೂಗುತ್ತಾ ಎಲ್ಲರನ್ನೂ ಎಬ್ಬಿಸುತ್ತಿತ್ತು. ಚಿಕ್ಕಿಗೆ ತನ್ನ ಸ್ನೇಹಿತರಾದ ನಾಯಿ, ಬೆಕ್ಕು ಮತ್ತು ದನಗಳ ಜೊತೆ ಆಟವಾಡುವುದೆಂದರೆ ತುಂಬಾ ಇಷ್ಟ. ಪ್ರತಿದಿನ ಚಿಕ್ಕಿ ಅಂಗಳದಲ್ಲಿ ಅಕ್ಕಿ ಕಾಳುಗಳನ್ನು ಹುಡುಕುತ್ತಾ ಓಡಾಡುತ್ತಿತ್ತು. ಅದರ ಚಿಕ್ಕ ಕಾಲುಗಳು ಅತ್ತಿತ್ತ ವೇಗವಾಗಿ ಚಲಿಸುತ್ತಿದ್ದವು. ಒಂದು ದಿನ ಚಿಕ್ಕಿ ಒಂದು ಹೊಸ ಸ್ಥಳಕ್ಕೆ ಹೋಗಲು ನಿರ್ಧರಿಸಿತು. ಅದು ತನ್ನ ಅಂಗಳದಿಂದ ಹೊರಬಂದು ಹೂವಿನ ಗಿಡಗಳ ಬಳಿಗೆ ಹೋಯಿತು. ಅಲ್ಲಿ ಒಂದು ದೊಡ್ಡ ಕೆಂಪು ಹುಳು ಸಿಕ್ಕಿತು. ಚಿಕ್ಕಿ ಕುಕ್ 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 ಎಂದು ಸಂತೋಷದಿಂದ ಕೂಗಿತು. ಹುಳುವನ್ನು ಹಿಡಿದು ತಿನ್ನಲು ಪ್ರಯತ್ನಿಸುತ್ತಿದ್ದಾಗ ಒಂದು ದೊಡ್ಡ ಹದ್ದು ಆಕಾಶದಲ್ಲಿ ಹಾರುತ್ತಿರುವುದು ಚಿಕ್ಕಿಗೆ ಕಾಣಿಸಿತು. ಹದ್ದು ಚಿಕ್ಕಿಯನ್ನು ಹಿಡಿಯಲು ಬರುತ್ತಿದೆಯೆಂದು ಅದಕ್ಕೆ ಅನಿಸಿತು. ಚಿಕ್ಕಿ ಹೆದರಿ ತನ್ನ ಸ್ನೇಹಿತರಾದ ನಾಯಿ, ಬೆಕ್ಕು ಮತ್ತು ದನಗಳ ಬಳಿ ಓಡಿಬಂತು. ನಾಯಿ ಭೌ ಭೌ ಎಂದು ಬೊಗಳಿತು. ಬೆಕ್ಕು ಮಿಯಾವ್ ಮಿಯಾವ್ ಎಂದು ಕೂಗಿತು ಮತ್ತು ದನ ಅಂಬಾ ಅಂಬಾ ಎಂದು ಧ್ವನಿ ಮಾಡಿತು. ಎಲ್ಲರ ಶಬ್ದ ಕೇಳಿ ಹದ್ದು ಹೆದರಿ ಹಾರಿ ಹೋಯಿತು. ಚಿಕ್ಕಿ ತನ್ನ ಸ್ನೇಹಿತರಿಗೆ ಧನ್ಯವಾದ ಹೇಳಿತು. ಅಂದಿನಿಂದ ಚಿಕ್ಕಿ ತನ್ನ ಅಂಗಳದ ಆಚೆ ಹೋಗಲಿಲ್ಲ ಮತ್ತು ಯಾವಾಗಲೂ ತನ್ನ ಸ್ನೇಹಿತರ ಜೊತೆಯೇ ಇತ್ತು. ಅದು ಪ್ರತಿ ಬೆಳಿಗ್ಗೆ ಸಂತೋಷದಿಂದ ಕೊಕ್ಕೊಕೋ ಎಂದು ಕೂಗುತ್ತಲೇ ಇತ್ತು. ಕಥೆಯ ನೀತಿ: ಸ್ನೇಹಿತರು ಯಾವಾಗಲೂ ಸಹಾಯಕ್ಕೆ ಬರುತ್ತಾರೆ. Translation for